ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್ ಅಂತ. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಷಯ ನಮ್ಮ ಸಮಾಜಕ್ಕೆ ಸಂಬಂಧಪಟ್ಟಿದ್ದು ಸ್ನೇಹಿತರೆ. ಸಮಾಜದ ಆರೋಗ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಮನೆಗೆ ಮೊಬೈಲ್ಗೆ ಎಲ್ಲರಿಗೂ ಕಳಿಸಿ. ಯಾಕೆ ಅಂತ ಹೇಳಿದರೆ, ಇವಾಗ ಕೊರೋನಾದ ಒಂದು ಭೀತಿಯನ್ನು ಪೂರ್ತಿಯಾಗಿ ನಾವು ಹೊಡೆದಾಕ್ಬಿಟ್ಟಿದ್ದೀವಿ. ಆದರೆ ಈಗ ಇನ್ನೂ ಒಂದು ಭೀತಿಯನ್ನು ನಮ್ಮ ಮೀಡಿಯಾ, ನಮ್ಮ ಟಿ ವಿಯವರು ಮತ್ತು ನಮ್ಮ ಮಾಧ್ಯಮದವರು ಈಗ ಬಿತ್ತಿ ಬೆಳೀತಾ ಇದ್ದಾರೆ ಸ್ನೇಹಿತರೆ. ಯಾವುದು ಅಂತ ನೀವು ಕೇಳ್ಬೋದು. ಅದು ನಮ್ಮ ಒಂದು ಮಳೆಯ ಒಂದು ಭಯ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಪ್ರಕೃತಿಯ ಒಂದು ವಿಕೋಪ ಎಲ್ಲರಿಗೂ ಆಗ್ತಾ ಇರುತ್ತೆ. ಒಂದೊಂದು ಸಾರಿ ಬಹಳಷ್ಟು ಮಳೆ ಬರುತ್ತೆ, ಒಂದೊಂದು ಸಾರಿ ಬರಗಾಲ ಬರುವಂಥ ಸಾಧ್ಯತೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಈಗ ಏನಾಗಿದೆ ಅಂತ ಹೇಳಿದರೆ, ಒಂದಿಷ್ಟು ಜನರ ಕೈಯಲ್ಲಿ ಪೂರ್ತಿಯಾದ ಪ್ರಕೃತಿ ಅವರ ಕೈಗೊಂಬೆ ಆಗಿಬಿಟ್ಟಿದೆ ಸ್ನೇಹಿತರೆ. ಯಾಕೆ ಅಂತ ನೀವು ಕೇಳ್ಬೋದು. ಒಂದಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಏನು ಅಂತ ಹೇಳಿದರೆ, ಹಾರ್ಪ್ ಟೆಕ್ನಾಲಜಿ ಈಗ ನಮ್ಮ ಒಂದು ದೇಶದಲ್ಲಿ, ನಮ್ಮ ಒಂದು ಬೆಂಗಳೂರಿನಲ್ಲಿ ಬಂದಿದೆ ಅಂತ ನಾನು ಆಗಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಆ ವಿಡಿಯೋನ ನೀವು ನೋಡಿದ್ರಿ ಅಂತ ಹೇಳಿದರೆ, ಈ ಹಾರ್ಪ್ ಬಗ್ಗಿನ ಪೂರ್ತಿಯಾದ ಒಂದು ಮಾಹಿತಿ ಸಿಕ್ಕುತ್ತೆ. ಈ ಹಾರ್ಪ್ ಏನು ಮಾಡುತ್ತೆ ಅಂತ ಹೇಳಿದರೆ, ಅದು ಭೂಕಂಪವನ್ನು ಬರೆಸುತ್ತೆ ಸ್ನೇಹಿತರೆ, ಮಳೆಯನ್ನು ಬರೆಸುತ್ತೆ ಸ್ನೇಹಿತರೆ. ಪ್ರಕೃತಿ ವಿಕೋಪಗಳನ್ನು ಮಾಡುವಂತಹ ಸಾಧ್ಯತೆ ಈ ಒಂದು ಹಾರ್ಪ್ ಟೆಕ್ನಾಲಜಿಗೆ ಇದೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ಮೀಡಿಯಾದವರು, ಯಾವುದೇ ಪೇಪರ್ನವರು, ಯಾವುದೇ ಒಬ್ಬ ವ್ಯಕ್ತಿ ಈ ಒಂದು ಟೆಕ್ನಾಲಜಿ ಬಗ್ಗೆ ಹೇಳಲ್ಲ ಸ್ನೇಹಿತರೆ. ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆ ಅಂತ ಹೇಳಿದರೆ, ಅದರ ಬಗ್ಗೆ ನಿಮ್ಗೆ ಏನಾದರೂ ಅರಿವಾಯಿತು ಅಂತ ಹೇಳಿದರೆ, ನೀವು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೀವಿ. ಕರೋನಾ ಹೇಗೆ ಬಂತು ಅಂತ ಪ್ರಶ್ನೆಗಳನ್ನ ಹೇಗೆ ಎಲ್ಲರೂ ಶುರು ಮಾಡಿದರು, ಮಾಸ್ಕ್ ಯಾಕೆ ಹಾಕಬೇಕು ಅಂತ ಎಲ್ಲರೂ ಶುರು ಮಾಡಿದರು, ಅದರ ಹಾಗೆಯೇ ಮಳೆ ಎಲ್ಲಿಂದ ಬರುತ್ತೆ, ಯಾಕೆ ಬರುತ್ತೆ, ಆಮೇಲೆ ಒಂದು ಮಳೆಯ ಒಂದು ಸಮಯವಿಲ್ಲದಿದ್ದರೂ ಮಳೆ ಏಕೆ ಬರುತ್ತೆ ಅನ್ನೋದು ಒಂದು ಪ್ರಶ್ನೆಗಳನ್ನು ಎಲ್ಲರೂ ಕೇಳಲಿಕ್ಕೆ ಶುರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಹಾರ್ಪ್ ಟೆಕ್ನಾಲಜಿ ಬಗ್ಗೆ ಯಾರೂ ಹೇಳ್ತಿಲ್ಲ ಸ್ನೇಹಿತರೆ. ಈ ಹಾರ್ಪ್ ಟೆಕ್ನಾಲಜಿ ಹೇಗಿದೆ ಅಂತ ಹೇಳಿದರೆ, ಇದು ನಮ್ಮ ಭೂಮಂಡಲದಲ್ಲಿ ಇರ್ತಕ್ಕಂಥ ಅಯೋನೋಸ್ಪಿಯರ್ ಅಂತ ಒಂದು ಪದರಿರುತ್ತೆ. ಈ ಪದರಿನಲ್ಲಿ ನಾವೇನಾದ್ರು ರೇಡಿಯೋ ಆ್ಯಕ್ಟಿವ್ ವೇವ್ಸ್ ಬಿಟ್ವಿ ಅಂತ ಹೇಳಿದರೆ, ಮಳೆ ಬರುವಂತಹ ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಬಲ್ಲ ಈ ಹಾರ್ಪ್ ಟೆಕ್ನಾಲಜಿ ನಮ್ಮ ಬೆಂಗಳೂರಿನಲ್ಲಿ ಇದೆ ಸ್ನೇಹಿತರೆ. ಸೊ ಇದರ ಬಗ್ಗೆ ಒಂದು ಪೂರ್ತಿಯಾದ ವಿಡಿಯೋ ನಾನು ಆಗಲೇ ಮಾಡಿ ಹಾಕಿದ್ದೀನಿ ಅಂತ ಹೇಳಿದೆ. ಆ ವಿಡಿಯೋನ ನೋಡಿ ಸ್ನೇಹಿತರೆ. ಈಗ ನಮ್ಮ ಒಂದು ಬೆಂಗಳೂರಿನಲ್ಲಿ ಮನೆಯಲ್ಲಿ ಮತ್ತು ಎಲ್ಲ ಬೆಂಗಳೂರಿನ ಒಂದು ಪೂರ್ತಿಯಾದ ಒಂದು ಬೆಂಗಳೂರಿನಲ್ಲಿ ಮಳೆ ಬೀಳ್ತಾ ಇದೆ. ಹೇಗೆ ಬೀಳ್ತಾ ಇದೆ, ಯಾಕೆ ಬೀಳ್ತಾ ಇದೆ, ಇಷ್ಟೊಂದು ಮಳೆ ಎಲ್ಲಿ ಬಂದಿತ್ತು, ಯಾಕೆ ಬಂದಿತ್ತು ಅಂತ ಯಾರೂ ಕೇಳ್ತಾ ಇಲ್ಲ. ಸಾಮಾನ್ಯವಾಗಿ ಸೈಕ್ಲೋನ್ ಮಳೆ ಅಂತಲೂ ಎಲ್ಲರೂ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ. ಈ ಸೈಕ್ಲೋನ್ ಮಳೆ ಇದು ಅಲ್ಲ, ಇದು ಕೃತಕವಾಗಿ ಬರೆಸ್ತಕ್ಕಂಥ ಒಂದು ಮಳೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ಈಗ ಹಾರ್ಪ್ ಟೆಕ್ನಾಲಜಿ ಏನು, ಹಾರ್ಪ್ ಮಿಷನ್ನು ಏನು ನಮ್ಮ ಬೆಂಗಳೂರಿನಲ್ಲಿ ಹಾಕಿದ್ದಾರೆ, ಅವರು ಅದನ್ನು ಪೂರ್ತಿಯಾಗಿ ಕಂಟ್ರೋಲ್ನಲ್ಲಿ ಇಟ್ಕೊಂಡು ಎಲ್ಲ ಕಡೆಗೂ ಮಳೆ ಬರೆಸುವಂಥ ಪರಿಸ್ಥಿತಿಗಳನ್ನು ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಯಾವುದೇ ಟಿ ವಿಯವರು, ಯಾವುದೇ ಆ್ಯಂಕರ್ಗಳು, ಯಾವುದೇ ಒಂದು ಪೇಪರ್ ಮೀಡಿಯಾ ಯಾರೂ ಈ ಒಂದು ವಿಷಯವನ್ನು ಎತ್ತಾ ಇಲ್ಲ. ಇದರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ. ನಮ್ಮ ಸರ್ಕಾರದ ಒಂದು ಕೈವಾಡವಿದೆ ಈ ಹಾರ್ಪ್ ಟೆಕ್ನಾಲಜಿಯನ್ನು ಬೆಂಗಳೂರಿನಲ್ಲಿ ಹಾಕಿಸಲು. ಇದನ್ನು ನಾವು ಕೇಳಬೇಕಾಗುತ್ತೆ ನಮ್ಮ ಸರ್ಕಾರಕ್ಕೆ. ಅದಕ್ಕೆ ಸರ್ಕಾರ ಹೇಗೆ ಅದಕ್ಕೆ ಪರ್ಮಿಷನ್ ಕೊಡ್ತು, ಹಾರ್ಪ್ ಟೆಕ್ನಾಲಜಿಯ ಒಂದು ಮೆಷಿನನ್ನು ಅಲ್ಲಿ ಹಾಕಿ ಬೇಕಾದಾಗ ಮಳೆ ಬರಲ್ಲ, ಬೇಡದಾಗ ಮಳೆ ಬರೆಸುವಂಥ ಸಾಧ್ಯತೆಗಳು ಯಾಕೆ ಹೀಗೆ ಮಾಡ್ತಾ ಇದೆ ಸರ್ಕಾರ ಅಂತ ನಾವು ಪ್ರಶ್ನೆಗಳನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ಹಾರ್ಪ್ ಟೆಕ್ನಾಲಜಿಯಿಂದ ಕೃತಕವಾದ ಮಳೆಯನ್ನು ಬರೆಸ್ತಕ್ಕಂಥ ಒಂದು ವ್ಯವಸ್ಥೆ ಈಗಾಗಲೇ ನಡೆದು ಹೋಗಿದೆ. ಇದರ ಒಂದು ಭಯವನ್ನು ಜಾಸ್ತಿ ಮಾಡಲು ನಮ್ಮ ಮೀಡಿಯಾದವರು, ಪೇಪರ್ನವರು ಮತ್ತು ಎಲ್ಲ ಒಂದು ಮಾಫಿಯಾ ಗ್ಯಾಂಗ್ ಸೇರಿ ಇದನ್ನು ಮಾಡ್ತಾ ಇದ್ದಾರೆ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸಮಾಜದ ಆರೋಗ್ಯಕ್ಕೆ ಒಂದು ಸರಿಯಾದ ಸತ್ಯ ಮಾಹಿತಿಗಳು ಬೇಕಾಗುತ್ತೆ. ಆದರೆ ಆ ಮಾಹಿತಿಗಳನ್ನು ಮುಚ್ಚಿಟ್ಟು ಬೇರೆ ಮಾಹಿತಿಗಳನ್ನು ಕೊಡ್ತಾ ನಮ್ಮನ್ನು ಮೋಸಕ್ಕೆ ತಳ್ತಕ್ಕಂಥ ಈ ಸರ್ಕಾರ, ಈ ಮೀಡಿಯಾ, ಈ ಪೇಪರು ಮತ್ತು ಈ ಒಂದು ಪೂರ್ತಿಯಾದ ಮಾಫಿಯಾ ಗ್ಯಾಂಗನ್ನು ನಾವು ಪೂರ್ತಿಯಾಗಿ ಎಸೆಯಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ, ಇದು ಒಂದು ತರಹದ ಕ್ಯಾನ್ಸರ್ ಆಗಿ ನಮ್ಮ ಒಂದು ಸಮಾಜದಲ್ಲಿ ಬೆಳೀತಾ ಇದೆ ಸ್ನೇಹಿತರೆ. ಇದನ್ನು ನಾವು ಎಲ್ಲಿವರೆಗೂ ತೆಗೆಯಲ್ಲ ಅಲ್ಲಿವರೆಗೂ ನಮಗೆ ಸರಿಯಾದ ಒಂದು ಜೀವನವನ್ನು ನಡೆಸಲು ಆಗುವುದಿಲ್ಲ ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಾಹಿತಿ. ಈ ಒಂದು ವಿಡಿಯೋ ಎಲ್ಲರಿಗೂ ಕಳಿಸಿ, ಜನಕ್ಕೆ, ಮನೆಗೆ ಮತ್ತು ಎಲ್ಲರಿಗೆ ಈ ಬೆಂಗಳೂರಲ್ಲಿ ಹಾರ್ಪ್ ಟೆಕ್ನಾಲಜಿಯ ಒಂದು ಮೆಷಿನ್ ಇದೆ ಅಂತ ಎಲ್ಲರಿಗೂ ಗೊತ್ತಾಗಲಿ. ಈ ಮಿನಿಸ್ಟರ್ಸ್ಗಳಿಗೆ ಒಂದಿಷ್ಟು ಬುದ್ಧಿ ಇಲ್ಲ, ಇವ್ರಿಗೆ ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಆದರೆ ಅವರು ಮಿನಿಸ್ಟರ್ಗಳಾಗಿ ಇವತ್ತು ಕೂತಿದ್ದಾರೆ, ಪವರ್ಫುಲ್
ಪವರ್ಫುಲ್ ಪೊಸಿಷನಲ್ಲಿ ಕೂತಿದ್ದಾರೆ, ಅವ್ರಿಗೆ ಹಾರ್ಪ್ ಅಂತಲೇ ಏನೂ ಗೊತ್ತಿಲ್ಲ. ಈಗ ಮಿನಿಸ್ಟ್ರುಗಳಾದ ಏನು ಉಪಯೋಗ, ಅವರು ಸಾರ್ವಜನಿಕರಿಗೆ ಹೆಲ್ಪ್ ಮಾಡಲಿಲ್ಲ ಅಂದರೆ ಏನು ಉಪಯೋಗ? ಹೀಗಾಗಿ ಅವ್ರಿಗೆ ಮಿನಿಸ್ಟ್ರುಗಳು ಆಗಬೇಕು ಅಂತ ಹೇಳಿದರೆ ಅವ್ರಿಗೊಂದಿಷ್ಟು ಬುದ್ಧಿ ಇರಬೇಕು ಸ್ನೇಹಿತರೆ, ಅವ್ರಿಗೆ ಒಂದಿಷ್ಟು ಕಳಕಳಿ ಇರಬೇಕು, ಅವ್ರಿಗೊಂದಿಷ್ಟು ಮಾನವೀಯತೆ ಇರಬೇಕು. ಇದು ಯಾವುದೂ ಇಲ್ಲದ ಒಂದು ಜನರನ್ನು ನಾವು ಹೋಗಿ ಮಿನಿಸ್ಟ್ರುಗಳು, ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳನ್ನಾಗಿ ಮಾಡಿರೋದೇ ನಮ್ಮ ಒಂದು ತಪ್ಪಾಗಿದೆ ಅಂತ ನಾನು ಎಲ್ಲರಿಗೂ ಬಹಳ ವಿನಯಪೂರ್ವಕವಾಗಿ ಹೇಳ್ತಿದ್ದೀನಿ ಸ್ನೇಹಿತರೆ. ಈ ಒಂದು ಹಾರ್ಪ್ ಟೆಕ್ನಾಲಜಿಯ ಪೂರ್ತಿಯಾದ ಮಾಹಿತಿ ನಿಮಗೆ ಬೇಕು ಅಂತ ಹೇಳಿದರೆ ನಾನು ಹೇಳಿದ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಎಲ್ಲರಿಗೂ ಕಳಿಸಿ ಅಂತ ನನ್ನ ಕಳಕಳಿಯ ವಿನಂತಿ ಸ್ನೇಹಿತರೆ. ಇದಿಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ 2 ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.